ಪಾಂಡವರಿಗೆ ಜಯವೋ ಕೌರವರಿಗೆ ಅಪಜಯವೋ ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಸೇಡಿನ ಸರ್ಪದ ಎಡೆಮೆಟ್ಟಿ ಸರಸವನಾಡಲು ಬಯಸುವೆಯ ಸೇಡಿನ ಸರ್ಪದ ಎಡೆಮೆಟ್ಟಿ ಸರಸವನಾಡಲು ಬಯಸುವೆಯ ನಿನ್ನ ವಿನಾಶದ ನಾಂದಿಯ ನಾಡಿ ನಿನ್ನ ವಿನಾಶದ ನಾಂದಿಯ ನಾಡಿ ಆನಂದವನೇ ಒಂದುವೆನು ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ಕೌರವ ಗುರಿಯನ್ನು ಕೊಬ್ಬಿಸುವೆ ಗುರಿಯನ್ನು ರಣದಲ್ಲಿ ಬಲಿ ಕೊಡುವೆ ಕೌರವ ಗುರಿಯನ್ನು ಕೊಬ್ಬಿಸುವೆ ಗುರಿಯನ್ನು ರಣದಲ್ಲಿ ಬಲಿ ಕೊಡುವೆ ತರ್ಪಣ ನೀಡಿರಿ ಹನುಜರಿಗೆ ನಮ್ಮದಿ ಬಂದಿ ಸಹೋದರರೇ ತರ್ಪಣ ನೀಡಿರಿ ಹನುಜರಿಗೆ ನಮ್ಮದಿ ಬಂದಿ ಸಹೋದರರೇ ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ದುರ್ಯೋಧನ ಪಾಪಿ ದುರ್ಯೋಧನ ಪಾಂಡವರಿಗೆ ಜಯವು ಕೌರವರಿಗೆ ಅಪಜಯವು
ರುಕ್ಮಿಣಿ ಲೋಲ ವರೀಜ ಬಾಲ ವರಗೋನಾಥಿ ಲೀಲಾ ವಸುದೇವ ಬಾಲ ವರಗೋನಾಥಿ ಲೀಲಾ ವಸುದೇವ ಬಾಲ ಕಮಲಮನ ಶ್ಯಾಮಲ ಕಾಯ ಕೃಷ್ಣ ಕಮರಮಣ ನಾನು ಮಾಡಿದ ಕರ್ಮದ ಫಲವು ಇಂದಿಗೆ ತೀರಿತು. ಆ ಪರಮ ಪುರುಷನ್ನು ನೋಡಲು ಯೋಗಿಗಳು ಹಗಲಿರಲು ತಪಸ್ಸನ್ನು ಆಚರಿಸುವರು. ಯಾವ ಮಂಗಳ ಸ್ವರೂಪನು ದಯಾ ಸಮುದ್ರನಾದ ನಿನ್ನನ್ನು ನೋಡಲು ಕಾದು ಕುಳಿತಿರುವ ಈ ನಿನ್ನ ಭಕ್ತನಾದ ನನಗೆ ಯಾವಾಗ ದರ್ಶನವನ್ನು ಕೊಡುವೆಯೋ ಶ್ರೀಕೃಷ್ಣ ಪರಮಾತ್ಮ? ಕೃಷ್ಣ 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 ಪರಮಾತ್ಮ ಮೊರೆ ಕೇಳಿ ನೀ ಬಾರಯ್ಯ ಮೋರ ಸರಿ ಭಗವತನ ಮೊರೆ ಆಲಿಸಿ ಶೌರಿ ಮೊರೆ ಕೇಳಿ ನೀ ಬಾರಯ್ಯ ಪರಮಾತ್ಮ ರುಕ್ಮಿಣಿ ಲೋಲ ವಾರಿಜ ಬಾಲ ರುಕ್ಮಿಣಿ ಲೋಲ ವಾರಿಜ ಬಾಲ ವರತ್ನಶೀಲ ವಸುದೇವ ಬಾಲ ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ ಕೃಷ್ಣ ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ ಬಣ್ಣಿಸಲಹುದೇ ನಿನ್ನಯ ಲೀಲಾ ನೀರಜಲ್ಲೋ ಜನ ನೀರಜಲ್ಲೋ ಜನ ದರುಶನತ ಮೊರೆ ಕೇಳಿ ನೀ ಬಾರಯ್ಯ ಮೋರ ಮೊರೆ ಆಲಿಸಿ ಶೌರಿ ಮೊರೆ ಕೇಳಿ ನೀ ಬಾರಯ್ಯ ಮೊರೆ ಕೇಳಿ ನೀ ಬಾರಯ್ಯ ಮೊರೆ ಕೇಳಿ ನೀ ಬಾರಯ್ಯ ಎನ್ನ ಮೊರೆ ಕೇಳಿ ನೀ ಬಾರಯ್ಯ ಕೃಷ್ಣ ಕೃಷ್ಣ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಕ್ಷೇಮವೇ
ಪರಮಾತ್ಮ ಪರಮಾತ್ಮ ಪ್ರಥಮ ವಂದನವಯ್ಯ ಪರಮ ಪುರುಷ ಪರಮಾತ್ಮ ದಶವಂದನವಯ್ಯ ದಶರಥ ರಾಮನು ಶತವಂದನವಯ್ಯ ಶತಪತ್ರ ದಳ ನೇತ್ರ ಕೃಷ್ಣ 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 ಪರಮಾತ್ಮ ಲಕ್ಷ ವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ವಿದರರಪ ಅನಂತ ವಂದನವಯ್ಯ ಆದಿಖಹಿತ ಮಹಿತ ಕೃಷ್ಣ ಪರಮಾತ್ಮ ಇದೋ ನಿನಗೆ ಅನಂತ ಅನಂತ ವಂದನೆಗಳು ಪರಮಾತ್ಮ. ಎಷ್ಟೋ ದಿನಗಳಿಂದ ನಿನ್ನನ್ನು ನೋಡಬೇಕೆಂದು ಹಂಬಲಿಸುತ್ತಿದ್ದ ನಾನು ಈ ದಿನ ನಿನ್ನ ರೂಪ ಲಾವಣ್ಯಗಳನ್ನು ನೋಡಿ ಪರಮಾತ್ಮ ಪರಮಾತ್ಮ ನನಗೆ ಅದೆಷ್ಟು ಆನಂದವೋ ಆನಂದ, ನನ್ನಿಂದ ವರ್ಣಿಸಲು ಅಸಾಧ್ಯವಾಗುವುದು ಪರಮಾತ್ಮ. ಪರಮಾತ್ಮ
ಪರಮ ಭಕ್ತಿಯಿಂದಿರಲು ಏತಗೆ ಪರಮ ಭಕ್ತಿಯಿಂದಿರಲು ಏತಗೆ ಕೊರಳು ಕದವನ್ನು ಬಿಡು ಬಿಡು ಬಿಡುತ್ತ ಕೊರಳು ಕದವನ್ನು ಬಿಡು ಬಿಡು ಬಿಡುರ ಭವಸಾಗರವ ದಾಟಿಸುವೆನು ಭವಸಾಗರವ ದಾಟಿಸುವೆನು ಪರಮ ಭಕ್ತನೇ ಭಾಗ್ಯವಿರೋ ಮಣಿಯೇ ಕಿಂತು ಬಿಡುರ ವಿಚಾರ ತಿಳಿದು ಮನದಿ ಬಲು ಸಡಗರ ಪಡುತ್ತೆಯೇ ಕಿಂತು ಬಿಡುರ ವಿಚಾರ ಬಿಡುರ. ಪರಮಾತ್ಮ, ನಾನೊಂದು ಮಹತ್ ಕಾರ್ಯವಾಗಿ ದುರ್ಯೋಧನ ಬಳಿಗೆ ಹೋಗುತ್ತಲಿದ್ದೆ. ದಾರಿಯಲ್ಲಿ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಇಲ್ಲಿಗೆ ಸೆಳೆದು ತಂದಿತು. ನೀನೇನು ಸಾಮಾನ್ಯನೇ ವಿದುರ? ಪರಮಾತ್ಮ, ವಿದುರ, ಪರಮಾತ್ಮ, ಬಹಳ ದಣಿದು ಬಂದಿರುವೆನು. ಏನಾದರೂ ಆಹಾರವಿದ್ದರೆ ಕೊಡು ವಿದುರ. ಪರಮಾತ್ಮ, ವಿದುರ, ಬಡವರ ಮನೆಗೆ ಭಾಗ್ಯ ಬಂದಂತೆ ಬಂದಿರುವಿರಿ. ನನ್ನ ಆದಿತ್ಯವನ್ನು ಸ್ವೀಕರಿಸಲು ತಮಗೆ ಇಷ್ಟವೇ ಪರಮಾತ್ಮ? ವಿದುರ, ಪರಮಾತ್ಮ, ಮಾರ್ಗಾಯಾಸದಿಂದ ತುಂಬ ಬಳ್ಳಿ ಬಂದಿರುವೆನು. ತುಂಬಾ ಹಸಿವಾಗುತ್ತಿರುವುದು. ಏನಾದರೂ ಆಹಾರವಿದ್ದರೆ ಕೊಡಯ್ಯ. ಪರಮಾತ್ಮ, ವಿದುರ, ನನ್ನಲ್ಲಿ ಕ್ಷೀರವಲ್ಲದೆ ಮತ್ತೇನಿರುವುದು ಪರಮಾತ್ಮ? ಏನು ಕ್ಷೀರವೇ ವಿದುರ? ಪರಮಾತ್ಮ, ನಾನು ಅದನ್ನೇ ಕೂಡ ಅಪೇಕ್ಷಿಸುತ್ತಿರುವೆನು. ಹಿಂದೆ ಕ್ಷೀರಕ್ಕಾಗಿ ನಾನು ಮನೆ ಮನೆಗಳನ್ನು ತಿರುಗುತ್ತಿರಲಿಲ್ಲವೇ? ಆ ಶಬರಿಯು ಭಕ್ತಿಯಿಂದ ಕಚ್ಚಿ ತಂದಿದ್ದ ಹಣ್ಣಿನ ಸವಿರುಚಿಯು ಈಗಲೂ ನೆನಪಾಗುತ್ತಿರುವುದು. ಆ ಕುಚೇಲನು ನನಗಾಗಿ ತಂದಿದ್ದ 3 ಹಿಡಿ ಅವಲಕ್ಕಿ ಸಾರವು ಈಗಲೂ ಜ್ಞಾಪಕದಲ್ಲಿರುವುದು. ಈಗ ನಿನ್ನಲ್ಲಿರುವ ಕ್ಷೀರವು ಇವೆಲ್ಲಕ್ಕಿಂತಲೂ ಅತಿಶಯವಾಗಿರುವುದು. ಎಲ್ಲಿ? ಅದನ್ನೇ ಕೊಡು ವಿದುರ. ಪರಮಾತ್ಮ, ವಿದುರ, ಈಗ ತಾನೇ ಇದ್ದ ಕ್ಷೀರವನ್ನೆಲ್ಲ ತಮಗೆ ಅರ್ಪಿಸಿ ನಾನೇ ಸೇವಿಸಿಬಿಟ್ಟಿರಲ್ಲ ಪರಮಾತ್ಮ. ವಿದುರ, ಪರಮಾತ್ಮ, ನನಗೆ ಸಮರ್ಪಿಸಿದ ಬಳಿಕ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ? ನೋಡು, ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ ವಿದುರ. ಪರಮಾತ್ಮ, ನನ್ನ ಶೋಧನೆಯು ಈ ಮಟ್ಟಕ್ಕೇರಿತ್ತು. ನನ್ನನ್ನು ನೀನು ಪರೀಕ್ಷಿಸ್ತಿರುವೆಯಾ ಪರಮಾತ್ಮ? ಪರಮಾತ್ಮ, ಸ್ವೀಕರಿಸಿ. ವಿದುರ, ಪರಮಾತ್ಮ, ನೋಡಿದೆಯಾ ಪಾತ್ರೆಯ ತಳಭಾಗದಲ್ಲಿ ಹಾಲಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ. ನೀನೆಂತ ಸುಳ್ಳುಗಾರನಯ್ಯ. ಪರಮಾತ್ಮ, ವಿದುರ, ಇದರಲ್ಲಿ ತಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವುದಿಲ್ಲವಲ್ಲದ ವಿದುರ, ಪರಮಾತ್ಮ. ಒಡವಿಯೋ ಭಕ್ತ ಶಿರೋಮಣಿ ನೀನೆ. ವಿದುರ, ಪರಮಾತ್ಮ, ಒಡವಿಯೋ ಭಕ್ತ ಶಿರೋಮಣಿ ನೀನೆ. ಬಲ್ಲೆ ನಿನ್ನಯ್ಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ್ಯ ಮನವ. ವಿದುರ, ಪರಮಾತ್ಮ, ಭಕ್ತಿಯ ಪಾಶದಿ ಚಿತ್ತವನ್ನು ಲೆಸಿದೆ. ವಿದುರ, ಭಕ್ತಿಯ ಪಾಶದಿ ಚಿತ್ತವನ್ನು ಲೆಸಿದೆ. ಎತ್ತ ಹೋದರೂ ಮನ ತಲೆ ಬಾರ್ಬುದು. ಎತ್ತ ಹೋದರೂ ಮನ ತಲೆ ಬಾರ್ಬುದು. ಜಗನನ್ ಜನಿಸಿದ ವಿದುರ, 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 ಪರಮಾತ್ಮ,
ಪರಮಾತ್ಮ, ಭಕ್ತಿ ಎಂಬ ಕ್ಷೀರವನ್ನು ನಿನ್ನ ಮನದಲ್ಲೇ ತುಂಬಿಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತೀರಿಲ್ವಾ? ಅಲ್ಲಿ ನೋಡಿ ವಿದುರ, ಪರಮಾತ್ಮ ವಿದುರ, ಜಗದ ಜೀವನದ ನೀನೆ ಆಡಿಸಿ ಗುಣಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋಹನವು ಜಗದ ನಿಗಮದೋ ಚರನೆ ನಿರ್ಮಲಾತ್ಮಕ ನಿನ್ನ ಪರಮಾತ್ಮ ನಿಗಮದೋ ಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವರನೆ ಬಲ್ಲವರಿಲ್ಲ ಜಗದ ಜೀವರನೆ ಪವನಿಗೆ ಸಿಲುಕಿದ ಶಾಂತಿಯ ಮನುಜರ ಪವನಿಗೆ ಸಿಲುಕಿದ ಶಾಂತಿಯ ಮನುಜರ ಭವರೋಗ ವೈದ್ಯ ಈ ಪರಿಪಾಲಿಕ ಭವರೋಗ ವೈದ್ಯ ಈ ಪರಿಪಾಲಿ ಜಗದ ಜೀವನದ ಆಡಿಸಿ ಕೊಂಡಿಸಿ ಮಾಯೆಯ ಕವಿಸಿ ಕೊಂಡಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋಹನ ರೂಪದೇವ ಜಗದ ಜೀವನದ ಜಗದ ಜೀವನದ ಸಾತನು ಪರಮಾತ್ಮ, ವಿದುರ, ನಿನ್ನ ದರ್ಶನದಿಂದ ನನ್ನ ಜೀವನವು ಪಾವನವಾಯಿತು. ಪರಮಾತ್ಮ, ವಿದುರ, ಅನಾಥ ರಕ್ಷಕ, ಆಪದ್ ಬಾಂಧವ, ನನ್ನನ್ನು ಕಾಪಾಡು ತಂದೆ. ವಿದುರ, ಪರಮಾತ್ಮ, ನಾನು ದುರ್ಯೋಧನ ಬಳಿಗೆ ಏತಕ್ಕಾಗಿ ಬಂದಿರುವೆ ಬಲ್ಲೆಯ ವಿದುರ? ಪರಮಾತ್ಮ, ಯಾವ ಮಾತ್ಕರಿಕಾಗಿ ಬಂದಿರುವಿರೋ ನಾನು ಏನು ಪರಮಾತ್ಮ? ವಿದುರ, ಪರಮಾತ್ಮ, ಕೌರವರಿಂದ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಿಕೊಡಿಸಲು ನಾನು ರಾಯಭಾರಿಯಾಗಿ ಬಂದಿರುವೆ ವಿದುರ. ನಿನ್ನ ಭಕ್ತರಾದ ಪಾಂಡವರ ಮೇಲೆ ಅದೆಷ್ಟು ಪ್ರೀತಿ ಹರಿಯುವುದು ನಾನು ಅರಿಯನು ಪರಮಾತ್ಮ. ವಿದುರ, ಪರಮಾತ್ಮ, ನಾನೀಗ ತಾನೇ ನನ್ನ ಸೋದರತೆಯಾದ ಕುಂತಿ ದೇವಿಗೆ ಒಂದು ಅತ್ಯಂತ ರಹಸ್ಯವನ್ನು ತಿಳಿಸಿ ಬಂದಿರುವೆನು. ಈಗ ನೀನು ನನ್ನ ಸಂಗಡ ಬಾ. ಈ ದಿವಸ ದುರ್ಯೋಧನ ಸಭೆಯಲ್ಲಿ ಒಂದು ವಿಚಿತ್ರವು ನಡೆಯುವುದು, ನೀನು ಸಹ ನೋಡುವಿಯಂತೆ. ವಿದುರ, ಪರಮಾತ್ಮ, ಮರೆಯದೆ ಬಿಲ್ಲು ತೆಗೆದುಕೊಂಡು ಬಾ. ಪರಮಾತ್ಮ, ತಮ್ಮ ಅಪ್ಪಣೆ ಅಂತ ಆಗಲಿ, ನಾನು ಸಹ ಬರುವೆನು. ಶೇಷಶಯನ ನಾರಾಯಣ ಏಕಮಲ ರಮಣ ದೀನಾವನ ಶೇಷಶಯನ ನಾರಾಯಣ ಏಕಮಲ ರಮಣ ದೀನಾವನ ಚಕ್ರಧಾರಿ ಶೌರಿ ಮುರಾರಿ ಚಕ್ರಧಾರಿ ಶೌರಿ ಮುರಾರಿ ನೀವರೆದು ಎನಗೆ ಬೇವಿಲ್ಲದ
ಪಾಂಡು ಪುತ್ರರ ನಿನ ಪಾದ ಭಾಕರ ನಿನ ಪಾಂಡು ಪುತ್ರರ ನಿನ ಪಾದ ಭಾಕರ ಕಾಪಾಡು ರಂಗ ಕರುಣಾಕರಂಗ ಕಾಪಾಡು ರಂಗ ಕರುಣಾಕರಂಗ ಏಕೇಶ ಶಯನ ನಾರಾಯಣ ಏಕಮನ ರಮಣ ದೀನಾವನ ಭಕ್ತ ಪ್ರಹ್ಲಾದನ ಬಾಧಿಸೆ ಪೀತನೋ ಭಕ್ತ ಪ್ರಹ್ಲಾದನ ಬಾಧಿಸೆ ಪೀತನೋ ಕಂಬದಿಂದಲೇ ಬಂದು ಕಾಪಾಡಿದೆ ಕಂಬದಿಂದಲೇ ಬಂದು ಕಾಪಾಡಿದೆ ವಚನಗೆ ಸಿಲುಕಿ ನೊಂದಾದ ದೇವ್ರನ ವಚನಗೆ ಸಿಲುಕಿ ನೊಂದಾದ ದೇವ್ರನ ಮೊರೆ ಕೇಳಿ ಬಂದು ಮೊರೆದಂತ ಹರಿಯೇ ಮೊರೆ ಕೇಳಿ ಬಂದು ಮೊರೆದಂತ ಹರಿಯೇ ಶಯನ ನಾರಾಯಣ ಏಕಮಲ ರಮಣ ದೀನಾವನ ದುಷ್ಟಾತ್ಮರುಗಳ ಒಳ ಸಂಚರಿಲಿದೋ ದುಷ್ಟಾತ್ಮರುಗಳ ಒಳ ಸಂಚರಿಲಿದೋ ಸಂರಕ್ಷಿತಯ್ಯ ನಿನ್ನ ಭಕ್ತರ ಕಂದರ ಪಾಪಾತ್ಮರನ್ನು ನೀ ನಾಶ ಮಾಡಿ ಪಾಪಾತ್ಮರನ್ನು ನೀ ನಾಶ ಮಾಡಿ ಸಂರಕ್ಷಿತಯ್ಯ ಅದು ಕಂದರ ಸಂರಕ್ಷಿತಯ್ಯ ನಿನ ಭಕ್ತರ ಏಕ ಶಯನ ನಾರಾಯಣ ಏಕಮನ ರಮಣ ದೀನಾವನ ಕೃಷ್ಣ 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 ಪರಮಾತ್ಮ ತಮ್ಮ ಅಪ್ಪಣೆ ಅಂತಾಗಲಿ ನಾನು ಸಹ ಬರುವೆ. ಭಾರತ ಕುಲ ಚಕ್ರವರ್ತಿ ಸಾರ್ವಭೌಮ ಜನನಾಯಕ ಮಲ್ಲ ಮಲ್ಲರ ಮಲ್ಲ ಮನೋಹಿದರು ಕೂಡ ಪ್ರಚಂಡ ಗೌರವೇಶ್ವರನಿಗೆ ಪ್ರಚಂಡ ಗೌರವೇಶ್ವರನಿಗೆ ಪ್ರಚಂಡ ಗೌರವೇಶ್ವರನಿಗೆ ಜಗದದ್ಭುತ ದುರಾವಳಿತನು ಜದಿಕ್ಕಾಲ ಪರ
ಧೃತರಾಷ್ಟ್ರ ಕುಮಾರರನ್ನಿರಿಸಿ ವೀರರಲು ಗಣಗುಣ ನೆನೆಸಿ ವೀರರಲು ಗಣಗುಣ ನೆನೆಸಿ ಚಾರಚರಿತ ಸಾಮ್ರಾಜ್ಯದ ಸಿರಿಯಂ ಚಾರಚರಿತ ಸಾಮ್ರಾಜ್ಯದ ಸಿರಿಯಂ ಇರುತ್ತದಿ ನರೆಯೊಳು ಸುಖದಲ್ಲಿ ಬೋಳ್ವೆ ಪಿತಾಮಹ ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರಾ? ರಾಜ್ಯ ಕೋಶಾದಿಗಳೆಲ್ಲ ಕಳೆದುಕೊಂಡು ಸೈನ್ಯ ಸಹಾಯವಿಲ್ಲದೆ ಕಾಡಿನಲ್ಲಿ ಅಲೆಯುತ್ತಿರುವ ಆ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಿದರಂತೆ. ಅರ್ಧ ರಾಜ್ಯವನ್ನು. ಅವರ ಧೈರ್ಯವು ಎಷ್ಟರ ಮಟ್ಟಿಗೆ ಇರುವುದು ನೋಡಿದ್ದೀರಾ? ನಾನು ಆ ದಿನ ದ್ವಾರಕೆಗೆ ಹೋಗಿದ್ದಾಗ ಎಲ್ಲ ಮಾತುಗಳು ವಿಮರ್ಶೆಯಾಗಿ ಯುದ್ಧವೇ ಕ್ಷಿಪ್ರವೆಂದು ತೀರ್ಮಾನವಾದ ಮೇಲೆ ಯುದ್ಧ
ಮಾಡದ ಆ ಕೈಲಾಗದ ಕೇಡಿಗಳು ಸಂಧಿ ಕೇಳಿ ಸಂಧಿ ಎಂದು ಬರುವ ದೂತ ಕೃಷ್ಣನನ್ನು ಯಾರು ಸನ್ಮಾನ ಕೊಡಲು ಎಚ್ಚರ. ಸನ್ಮಾನ ಕೊಟ್ಟವರನ್ನು ಸಭೆಯಿಂದ ಆಚೆಗೆ ಕಳಿಸಿದೆ. ಮುರಾರಿ ಮೇಲೆ ನಿನಗೆ ಇಷ್ಟೊಂದು ದ್ವೇಷವೇಕೆ? ಪಿತಾಮಹ, ರಾಜ ಕುಲ್ಲೋತ್ತಮನಲ್ಲದ ಆ ದಾಸ ಕೃಷ್ಣನಿಗೆ ರಾಜಮರ್ಯಾದೆ ಹಾಗೆ ಬಲ್ಲವನಾಗಿದ್ದರೆ ಬಂದವನು ನೆಟ್ಟಗೆ ನನ್ನ ಅರಮನೆಗೆ ಬರಬೇಕಾಗಿತ್ತು. ಆಗಲ್ಲದೆ ಈ ದರಿದ್ರ ವಿದ್ರನ ಮನೆಗೆ ಹೋಗುತ್ತಿದ್ದರೆ ಅಂತಹವನಿಗೆ ರಾಜಮರ್ಯಾದೆ. ಈ ವಿಷಯಕ್ಕೆ ತಾವು ಬರಬೇಡಿ, ಸುಮ್ಮನೆ ಕುಳಿತುಕೊಳ್ಳಿ. ಅಗ್ರಜ, ಇವರ ಪಾಂಡವರ ಪಕ್ಷಪಾತಿಗಳು ತಿಳಿದಂತಾಯಿತು. ದುಶ್ಯಾಸನ, ಇರುವ ವಿಚಾರಗಳನ್ನು ಹೇಳಿದರೆ ಇವರು ಪಕ್ಷಪಾತಿಗಳೇ. ದುಶ್ಯಾಸನ, ಸುಮ್ಮನೆ ಕುಳಿತುಕೋ. ದುರ್ಯೋಧನ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡದಿದ್ದರೆ ಯುದ್ಧವೇ ಸಿದ್ಧವಲ್ಲವೇ?
ಪಿತಾಮಹ, ನನ್ನ ಬಳಿ 11 ಅಕ್ಷೋಹಿಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದವರು ಮೋದಿಸಿದ ಆನೆಯ ಬಾಳೆಹಣ್ಣಿನಂತೆ ಆಗಿರುವವರು. ಆ ಮಾತು ಆಗಿರಲಿ. ಸಹೋದರ ಶಾಸನ, ಪಾಂಡವರ ಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನ ಯಾರು? ನಮ್ಮ ಅಂಗಾಧಪತಿಯಾದ ಕರ್ಣನಿಲ್ಲವೇ? ಗುರುಗಳಾದ ಭೀಷ್ಮ ದ್ರೋಣಾದಿಗಳಿರುವಲ್ಲಿ ಅದರ ಚಿಂತೆ ನಮಗ್ಯಾತಕ್ಕೆ ಕೌರವೇಶ್ವರ? ಪಿತಾಮಹನಿಯಾದ ಭೀಷ್ಮ ದ್ರೋಣಾದಿಗಳಿಗೆ, ಸಹೋದರರೇ ಸಭಾಪತಿಗಳಿಗೆ, ಈ ದಿನ ದೂತನಾಗಿ ಬರುವ ಕೃಷ್ಣನಿಗೆ ಯಾರಾದರೂ ಎದ್ದು ನಿಂತು ನಮಸ್ಕಾರ ಮಾಡಿದರೆ ಅವರನ್ನು ಸಭೆಯಿಂದ ಹೊರಗೆ ಕಳಿಸಬೇಕಾಯಿತು. ಎಚ್ಚರ! ಸಹೋದರ ಶಾಸನ, ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸುತ್ತ ಹೇಳಿದ್ದಲ್ಲ, ಸಿದ್ಧವಿರುವುದೇ? ಆ ದನ ಕಾಯುವ ಗೊಲ್ಲನು ಇಲ್ಲಿಗೆ ಬಂದಾಗ ಆ ಪಟ್ಟಿಯನ್ನೇ ಎದುರು ನೋಡ್ತಾ ಕುಳಿತುಕೊಳ್ಳುವೆನು. ತೆಗೆದುಕೋಗ್ರಜ. ಕೌರವರಾಜ, ಯುದ್ಧವು ಸಿದ್ಧವಾಗಲೇಬೇಕು. ಎಲ್ಲಿ ನಿಮ್ಮ ತಂದೆಯವರ ಮಾತಿಗೆ ಒಳಂಬಡುತ್ತೀಯೋ ಎಂದು ನನ್ನ ಯೋಚನೆ. ಮಹಾರಾಜ, ಇವಾಗಲೇ ಚಾರನೆ ಸಮಾಚಾರವೇನು? ಪುರುಷೋತ್ತಮರು ಬರ್ತಿರುವರು. ಏನು ಪುರುಷೋತ್ತಮ? ಯಾರು ಪುರುಷೋತ್ತಮ? ಯಾರಿಗೆ ಪುರುಷೋತ್ತಮ? ರಾಜಾದಿರಾಜ, ಛಲದಂಕಮಲ್ಲ, ವೀರಾದಿ ವೀರ, ಕುರುಕುಲ ಸಾರ್ವಭೌಮ, ಭಾರತ ಕುಲ ಮುಕುಟ, ಚಂದ್ರಕುಲ ಚಕ್ರೇಶ್ವರ, ಈ ಕೌರವೇಶ್ವರನಾದ ನಾನು ಇರುವಾಗ ಆ ದನ ಕಾಯುವ ಗೊಲ್ಲನು ಪುರುಷೋತ್ತಮನೇ? ಪುರುಷೋತ್ತಮ ಬರಲಿ ಬರಲಿ. ಕಿರೀಟ ಒತ್ತುತ್ತದೆ. ಪರಿಭ್ರಮೆಯಿಂದಲೇ ಕೆಡದಿರು ಮನೋರ, ಪರಿಭ್ರಮೆಯಿಂದಲೇ ಕೆಡದಿರು ಮನೋಜ, ಪರಮಾತ್ಮ ಭ್ರಮಿಸಿ ಮನುಜ, ಪರಿಭ್ರಮೆಯಿಂದಲೇ ಕೆಡದಿರು ಮನೋಜ, ಪರಮಾತ್ಮ ಭ್ರಮಿಸಿ ಸರಳರು ಸತಿಯೋ ತರಬಾದವರು, ಸರಳರು ಸತಿಯೋ ಸೋದರ ಬಾಂಧವರು, ತರಳರು ಸತಿಯೋ ತರಬಾದವರು, ಮರಣ ಕಾಲದೋಳ್ ಕಾಯುವರೇ, ಮರಣ ಕಾಲದೋ ಕಾಯುವರೇ, ಪರಿಭ್ರಮೆಯಿಂದಲೇ ಕೆಡದಿರು ಮನೋಜ, ಪರಮಾತ್ಮ ಭ್ರಮಿಸಿ ಮನುಜ, ಪರಿಭ್ರಮೆಯಿಂದಲೇ ಕೆಡದಿರು ಮನೋಜ, ಪರಮಾತ್ಮ ಭ್ರಮಿಸಿ. ಜನನಕ್ಕೆ ಮುನ್ನ ನಿನಗವರಾರೋ, ಜನನಕ್ಕೆ ಮುನ್ನ ನಿನಗವರಾರೋ, ನೀನಾದವರಿಗೆ ಮೂಢಾತ್ಮ, ನೀನಾದವರಿಗೆ ಮೂಢಾತ್ಮ, ತನು ವಿರೋಧನಕ
ದುರಹಂಕಾರಿಯಾದ ದುರ್ಯೋಧನನ್ನು ತಲೆ ಎತ್ತಿಯೂ ಸಹ ನೋಡದಂತೆ ಕುಳಿತಿರುವನಲ್ಲ. ಇರಲಿ, ನನ್ನ ಎಡಗಾಲಿನ ಹೆಬ್ಬೆರಳಿನಿಂದ ಭೂಮಿಯನ್ನು ಸಾರಿ ಮೆಟ್ಟಿ ತಾನಾಗಿಯೇ ನನ್ನ ಪಾದದ ಮೇಲೆ ಬೀಳುವಂತೆ ಮಾಡುವೆನು. ಯೋಗಮಾಯೆ, ಜಾಗೃತವಾಗು. ಚಕ್ರವರ್ತಿ, ದುರ್ಯೋಧನ, ಚೇಚೆ, ನೀನೇಕೆ ಇಷ್ಟೊಂದು ಆತುರನಾಗಿ ನನ್ನ ಪಾದಗಳ ಮೇಲೆ ಬಿದ್ದೆ? ನಾನೇ ನಿನ್ನಲ್ಲಿಗೆ ಬರುತ್ತಿದ್ದೇನಲ್ಲ, ಬೆಟ್ಟಾಯ್ತ ಬಾಬಾ? ಕೃಷ್ಣ, ಹಾಕು ನಿಲ್ಲಿಸು ನಿನ್ನ ಪ್ರಲಾಪವನ್ನು. ನಾನು ಅದನ್ನು ಮೊದಲೇ ಬಲ್ಲೆನು. ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇದೆಯೋ ಇಲ್ಲವೋ ಎಂದು ಪರೀಕ್ಷಿಸಿದ ಮಾತ್ರಕ್ಕೆ ನಮಸ್ಕರಿಸಿದೆ ಎಂದು ಹೆಮ್ಮೆ ಪಡಿವೆಯ? ಕೃಷ್ಣ, ಒಂದು ವೇಳೆ ನಾನು ನಮಸ್ಕರಿಸಿದ್ದೆ ಆದರೆ ಈ ಭೂಮಿ ತಾಯಿಗೆ ಹೊರತಾಗಿ ಮತ್ಯಾರಿಗೂ ಅಲ್ಲ. ಕೃಷ್ಣ, ಗೋಪಾಲಕನಾಗಿ ಗೊಲ್ಲನ ಮನೆಯಲ್ಲಿ ಗೋವುಗಳನ್ನು ಕಾಯ್ದೆ. ಚೋರತನದಿಂದ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇವುಗಳನ್ನೂ ಕದ್ದು ತಿಂದೆ. ಕೃಷ್ಣ, ಚಕ್ರವರ್ತಿ, ಗೋಪಿಕಾಸ್ತ್ರೀಯರನ್ನು ಕೆಡಿಸಿದೆ. ವಿವಿಧ ವೇಷಗಳನ್ನಂತೂ ಅನೇಕರನ್ನು ಕೊಂದೆ. ಇದು ಅಲ್ಲದೆ ಪಾಂಡವರಿಗೆ ದೂತನಾಗಿ ಬಂದ ನೀನು ನೆಟ್ಟಗೆ ನನ್ನ ಅರಮನೆಗೆ ಬರೆಯುತ್ತಿಂದು ಸಕಲ ಸಿದ್ಧತೆಗಳನ್ನು ಸಿದ್ಧಪಡಿಸಿಕೊಂಡಿದ್ದೆ. ನನ್ನ ಅರಮನೆಗೆ ಬರಲು ಯೋಗ್ಯತೆ ಇಲ್ಲದ ನೀನು ಕೃಷ್ಣ, ಏಕೆ ನಮ್ಮ ಪಿತಾಮಹನಿಯಾದ ಭೀಷ್ಮಾಚಾರ್ಯರಲ್ಲವೇ ಅವರ ಮನೆಗೆ ಏಕೆ ಹೋಗಬಾರದಾಗಿತ್ತು? ನಮ್ಮ ಗುರುಗಳಾದ ದ್ರೋಣ, ಕರ್ಣ ಇವರುಗಳ ಮನೆಗೆ ಏಕೆ ಹೋಗಬಾರದಾಗಿತ್ತು? ಆಧರಿಸಿ ಸ್ವಾಗತಿಸುವವರನ್ನೆಲ್ಲ ಬಿಟ್ಟು ಓರ್ವ ದಾಸನ ಮನೆಗೆ ಹೋದೆಯಲ್ಲವೇ? ಎಷ್ಟೇ ಆದ್ರೂ ಗೊಲ್ಲರಿಂದ ಪರಿಪೋಷಿತನಾದ ನಿನಗೆ ಆ ಗೊಲ್ಲ ಬುದ್ಧಿಯಲ್ಲಿ ಓದಿತು. ಕೃಷ್ಣ, ಅದಿರಲಿ, ನಿನಗೆ ಗೋಪಿಕಾಸ್ತ್ರೀಯರ ನರ್ತನವೆಂದರೆ ಬಹಳ ಸಂತೋಷವಲ್ಲವೇ? ಇರಬಹುದು. ಕೃಷ್ಣ, ನಿನಗೆ ಗೋಪಿಕಾಸ್ತ್ರೀಯರ ನರ್ತನವನ್ನು ನೋಡಿ ನೋಡಿ ತುಂಬಾ ಬೇಸರವಾಗಿರುವುದು. ಈಗ ನಮ್ಮ ಅರಮನೆಯ ನರ್ತಕಿಯರ ನರ್ತನವನ್ನು ನೋಡಿ ಆನಂದ ಪಡೋ, ತೃಪ್ತಿ ಪಡೋ. ಈ ಪೀಠದಲ್ಲಿ ಕುಳಿತು ಆಗಬಹುದು ಸುಯೋಧನ. ಕುಳಿತುಕೋ. ಯಾರಲ್ಲಿ ನರ್ತಕಿಯನ್ನು ಬರಮಾಡಿ. ಕರುಣಾಳು ಗುರು ಪರಾಜೇಶ್ವರ, ಕರುಣಾಳು ಗುರು ಪರಾಜೇಶ್ವರ, ಗುರುವಂಶ ಕುಲತಿಲಕ ಮಕುಟೇಶ್ವರ ಧೀರ, ಗುರುವಂಶ ಕುಲತಿಲಕ ಮಕುಟೇಶ್ವರ ಧೀರ, ಕರುಣಾಳು ಗುರು ಪರಾಜೇಶ್ವರ.
ವಿದ್ಯೆಯೇ ನನ್ನ ಪರಮಾತ್ಮ ಶಾಪ ವಿದ್ಯೆಯೇ ನನ್ನ ಪರಮಾತ್ಮ ಈ ಕೌರವೇಶ್ವರ ಸಭೆಯಲ್ಲಿ ಈ ದನ ಕಾಯುವ ಗೊಲ್ಲನಿಗೆ ಸತ್ಕರಿಸುವುದ ಮತ್ತೊಂದು ಸಾರಿನ ನರ್ತನವನ್ನು ಮಾಡುವರಾಗಿ
ರಾಜನಿಗೆ ಬನ್ನಿ